ಅಬ್ದುಲ್ ಅವರೇ, ಈಗ ಮನೆ ಯಾವ ರೀತಿ ಬಿದ್ದೋಯ್ತು, ಯಾವಾಗ ಬಿದ್ದೋಯ್ತು? ಮನೆ ಬಂದ್ಬಿಟ್ಟು ತುಂಬ ಶಿಥಿಲವಾಗಿದೆ ಮನೆ ಎಲ್ಲ, ಮಣ್ಣಿನ ಗೋಡೆಗಳು. ಮಳೆ ಬಂದ್ಬಿಟ್ಟು ಅಡಿಲ್ಲ, ಫುಲ್ ಶೀತ ಹಿಡ್ಕೊಂಡಿತ್ತು. ಬಿರ್ಕ್ ಬಿಟ್ಟಿತ್ತು ಸರ್ ಈ ಸಲ ನೋಡಿ, ಈ ಥರ ಬಿರ್ಕ್ಗಳನ್ನ ಬಿಟ್ಟಿತ್ತು ಎಡ್ಮಿಟ್ ಕಡೆ. ನಾವು ಒಂದು ಎಷ್ಟು ಮೊನ್ನೆ ಬಿದ್ದೋಗಿದ್ದು, ಸ್ವಲ್ಪ ಬಿದ್ದೋಗಿತ್ತು, ಸರಿ ಮಳೆಗಾಲ ಏನು ಕಳೀಲಿ, ಮುಂದೆ ಸರಿ ಮಾಡೋಣ ಅಂದ್ಕೊಂಡಿದ್ವಿ. ಅದು ಆ ಬಿರ್ಕ್ ಬಿಟ್ಟಿದ್ದು ಗಾಡಿ ಗೋಡೆಲ್ಲ ಚಂದಿ ಆಗಿತ್ತಲ್ಲ, ಜಾಸ್ತಿ ಚಂಡಿ ಆಗಿತ್ತು, ಬಿದ್ದೋಗ್ಬಿಟ್ಟಿದೆ ಸರ್. ಅದು ನಾನು ಕರ್ನಾಟಕ ರಾಜ್ಯ ರಾಜ್ಯದಲ್ಲಿ ಇವಾಗ ಒಂದು ರಾಜ್ಯ ಮಟ್ಟದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಸರ್. ಒಂದು ನಾವುಗಳು ಯಾವ ರೀತಿ ಕೇಳ್ಕೊಳ್ಳೋದು ಅಂತ ನನಗೆ ಗೊತ್ತಿಲ್ಲ. ನಾವೇ ಬೇರೆಯವ್ರಿಗೆ ಹೇಳ್ತಾ ಇದ್ವಿ, ಇವತ್ತು ನಮ್ಮ ಮನೆಗಳಲ್ಲಿ ಈ ಥರ ಪರಿಸ್ಥಿತಿ ಬಂದಿದೆ. ಹೇಗಾದ್ರೂ ಮಾಡಿ ಸರ್ಕಾರದ ಮಟ್ಟದಲ್ಲಿ ಏನೋ ಒಳ್ಳೆ ರೀತಿಯಲ್ಲಿ ಏನೋ ಒಂದು ಸಹಾಯ ಮಾಡಿ ಇದನ್ನೊಂದು ಸರಿ ಮಾಡಲಿಕ್ಕೆ. ಈಗ ಎಲ್ಲ ಮಣ್ಣಿನ ಗೋಡನೆ ಇರೋದು ನಮ್ಮದಿದು ಹಳೆ ಮನೆ, ನಾವು ಅದನ್ನೇ ಸರಿ ಮಾಡ್ಸೋಣ ಈ ಮಳೆಗಾಲ ಕಳೆದ ಮೇಲೆ ಅಂದ್ಕೊಂಡಿದ್ವಿ. ಈ ಥರ ಆಗೋಗಿದೆ ಸರ್, ಏನು ಮಾಡೋದು ಗೊತ್ತಾಗ್ತಿಲ್ಲ. ಏನೋ ಸರ್ಕಾರದವ್ರು ಏನೋ ಸರ್ಕಾರದ ಮಟ್ಟದಲ್ಲಿ ಏನೋ ಒಳ್ಳೆಯದು ಸಹಾಯ ಮಾಡೋದು ನಮ್ಗೆ ಭಾಳ ಒಂದು ಅನುಕೂಲ ಆಗ್ತದೆ. ಇವಾಗ ಇಲ್ಲಿ ತುಂಬ ಕಷ್ಟ ಆಗ್ತದೆ ಸರ್, ಇವಾಗ ಮನೆಗಳು ಅದು ಬೇರೆ, ಒಂಟಿ ಮನೆಗಳು ನಮ್ಮದು, ಅಕ್ಕಪಕ್ಕ ಮನೆಗಳು ಬೇರೆ ಇಲ್ಲ ಸರ್, ತುಂಬ ಸಮಸ್ಯೆ ಇದೆ. ಆದರೂ ನಮ್ಗೆ ರಾತ್ರಿ ಟೈಮಿಗೆ ಕರೆಂಟ್ಗಳು ಸಮಸ್ಯೆ ಇರುತ್ತೆ, ಅಂಥದ್ರಲ್ಲಿ ಈ ಥರ ಎಲ್ಲ ಓಪನ್ ಆಗಿ ಬಿದ್ದೋಗಿದೆ, ತುಂಬ ಕಷ್ಟ ಆಗ್ತದೆ ಸರ್. ಅದನ್ನು ಆದಷ್ಟು ಬೇಗ ಏನೋ ಸರಿಪಡಿಸೋಕೆ ಒಂದು ವ್ಯವಸ್ಥೆನ ಸರ್ಕಾರದ ಮಟ್ಟದಲ್ಲಿ ಮಾಡಿದ್ರೆ ತುಂಬ ಒಂದು ಸಂತೋಷ ಆಗ್ತಿತ್ತು ಸರ್, ತುಂಬ ಒಂದು ಸಹಾಯ ಆಗ್ತಿತ್ತು. ಸಂತೋಷ ಅಂತಂದರೆ ಸಹಾಯ ಆಗ್ತಿತ್ತು, ಖಂಡಿತವಾಗ್ಲೂ ಮಾಡಿಕೊಟ್ರೆ ಭಾಳ ಒಳ್ಳೆಯದು ಸರ್.